ಭೂಮಿಯ ತುಂಬೆಲ್ಲ ಕರಗದ ಕಸದ ಗುಡ್ಡಬೆಟ್ಟಗಳನ್ನು ನಿರ್ಮಿಸಿದ್ದೇವೆ. ಹಸಿರು ವಸನವನ್ನು ಕಿತ್ತು ಕಿತ್ತು ಹರಿದು ಚಿಂದಿ ಮಾಡುತ್ತಿದ್ದೇವೆ. ನಮ್ಮ ಮುಂದಿನ ಪೀಳಿಗೆಯ ಮುತ್ತು ಮುಖಗಳನ್ನು ಕಲ್ಪಿಸಿಕೊಂಡಾದರೂ ನಾವು ಪರಿಸರದ ಕಾಳಜಿ ಮಾಡಬೇಕಾಗಿದೆ. ಇಂತಹ ಪ್ರಯತ್ನದಲ್ಲಿ ತಿಮ್ಮಕ್ಕ ದಂಪತಿಗಳು ಮಾದರಿಯ ಗರ್ಭದಿ ನಡೆಸಿ ಮಳೆಯ ಸುರಿಸೋದು ಎಂದು ಕಂಡವರ್ಯಾರು ಭೂಮಿ. ಮನಸ್ಸುಗಳು ಸೇರಿ ಒಲವು ಶುರುವಾಯ್ತು ಎಂದು ಬಲ್ಲವರ್ಯಾರು ನನ್ನಲ್ಲಿ. ಎಷ್ಟೊಂದು ಕನಸುಗಳು ಪಲ್ಲವಿಸಿ ಕಾತರಿಸಿ ಈ ಪ್ರೀತಿ ಜನಿಸುವುದು ಎದೆಯಲ್ಲಿ. ಸುಮ ಸುಮಗಳ ಸೂಸೋ ಘಮ ಘಮ ಗಂಧ ಕಂದನ ನಗುವಿನ ಕಿಲ ಕಿಲನಾದ ನಮ್ಮಯ ಬದುಕಿನ ಅರ್ಥವೇ ಈ ಪ್ರೀತಿ. ಭೂಮಿನೇ ಭೇದಿಸಿಕೊಂಡು ಕೋಮಲ ಒಳಗೆ ಹೊರಬರಲು ಚೈತನ್ಯ ನೀಡುವಂತ ಮಾಯ ಪ್ರೀತಿನೇ. ಗೊತ್ತೇನೆ ಆಗದ ಹಾಗೆ ಮಕ್ಕಳು ಅರಳಿಸಿ ಮಾಡೋ ಹೀಗೆ ನೊಂದ ದಂಪತಿಗಳು ಚಿಂತಿಸಿ ಗಿಡಗಳಲ್ಲಿ ಮಕ್ಕಳನ್ನು ಕಾಣಲು ಪ್ರಾರಂಭಿಸಿದರು. 1948ರಿಂದ ತಮ್ಮ ಊರಾದ ಹುಲಿಕಲ್ನಿಂದ ಕುದೂರಿನವರೆಗೆ 4 ಕಿಲೋಮೀಟರ್ ಅಷ್ಟು ರಸ್ತೆಯ ಎರಡೂ ಬದಿಯಲ್ಲಿ ಆಲದ ಸಸಿಗಳನ್ನು ನೆಟ್ಟು ಮಕ್ಕಳಂತೆ ಲಾಲನೆ ಪಾಲನೆ ಮಾಡಿ ಬೆಳೆಸಿದರು. ಸುಮ್ಮನೆ ಕಾಲ ಹೊರಟೆ ಅಮ್ಮಯಮ್ಮ ವಿಸ್ಮಯನೇ. ಎಲ್ಲೂ ಸಿಗದ ಬೆಳಕೊಂಡು ಕಾಣುವ ಸಡಗರ ಅಂಬೆಗಾಲು ಇಡ್ತಿರುವೆ ಮರೀನ ಹತ್ತಿರ. ಮರಗಳನ್ನು ರಕ್ಷಿಸಿದ ತಿಮ್ಮಕ್ಕನವರು ಇಂದು ವಿಶ್ವಮಾನ್ಯರಾಗಿದ್ದಾರೆ. ಮಲಗಿರುವ ಭೂಮಿಗೆ ಮಲಗಿರುವ ಭೂಮಿಗೆ ಚಂದಿರನಲ್ಲಾಲಿ ಭಗವಂತ ಮನಸ್ಸಿಗೆ ಮುದ್ದಾನಲಾಲಿ. ಉಸಿರಿಂದಲಾಲಿ ಈ ಪ್ರೇಮ ಮೂರ್ತಿಗೆ ಕಣ್ಣೀರು ನಾನು. ಮಕ್ಕಳಿಲ್ಲದಿದ್ದರೇನಂತೆ, ಮರವೇ ಮಕ್ಕಳೆಂದ ತಾಯಿ ಸಾಲು ಮರದ ತಿಮ್ಮಕ್ಕ. ಅನಕ್ಷರಸ್ಥೆಯಾಗಿದ್ದರೂ ಪರಿಸರ ಸಂರಕ್ಷಣೆಯಲ್ಲಿ ಮಹತ್ತರ ಕಾರ್ಯ ಮಾಡಿದವರು. ಮುಂದಿನ ಪೀಳಿಗೆಯ ಹಿತದೃಷ್ಟಿಯನ್ನು ಮನಗಂಡು ಮರಗಳಿಗೆ ನೀರುಣಿಸಿ ಬೆಳೆಸಿದವರು. ಪದ್ಮಶ್ರೀ ಪಡೆದು ರಾಷ್ಟ್ರಪತಿಗಳಿಗೆ ಆಶೀರ್ವಾದ ನೀಡಿ ಬಂದಿದ್ದ ಮುಗ್ಧ ಮನಸ್ಸಿನ ಮಹಾಮಾತೆ ಸಾಲು ಮರದ ತಿಮ್ಮಕ್ಕ. ತಮ್ಮ ಜೀವಿತಾವಧಿಯಲ್ಲಿ 8,000ಕ್ಕೂ ಹೆಚ್ಚು ಮರಗಳನ್ನು ಬೆಳೆಸಿ ಪರಿಸರ ಸಂರಕ್ಷಣೆಗೆ ತನ್ನ ಜೀವನವನ್ನೇ ಮುಡಿಪಿಟ್ಟಿದ್ದ ವೃಕ್ಷ ಮಾತೆ ನಮ್ಮನ್ನಗಲಿದ್ದಾರೆ. ಅವರ ಬದುಕೆ ನಮಗಾದರ್ಶ. ಮರಗಳ ಮಹಾತಾಯಿ ಶತಾಯುಷಿ ಸಾಲು ಮರದ ತಿಮ್ಮಕ್ಕನಿಗೆ ಸಾವಿರ ನಮನ.